ಒಂದೂವರೆ ತಿಂಗಳು ಮರಿ ಏನು ಚೆನ್ನಾಗಿ ಬಂದಿದೆ ಸರ್, ಭಾಳ ಚೆನ್ನಾಗಿ ಬಂದಿದೆ ಸರ್. ವರ್ಷಕ್ಕೆ 4 ಕೆಜಿ ವರೆಗೂ ಬಿಲೋ ಬರೋಂಥ ಜಾತಿ ಸರ್ ಇದು ಮೀನು. ಇದು ಚೆನ್ನಾಗಿದೆ, ಹುಲ್ಲುಗೆಂಡೆ ಸರ್, ಬರೇ ಹುಲ್ಲೇ ತಿಂದು ಬೆಳೆಯಂಥ ಮೀನು. ಇದು ನಾವು ಸೊಸೈಟಿ ಹಾಕಿ ತಿಂದರೂ ಸಹ ಇದು ಕೊಡೋದು ಮಾತ್ರ ಒಳ್ಳೆ ಕಾಸ್ಟ್ಲಿ ಫುಡ್ಡೇ ಕೊಡ್ತಾ ಇದೀವಿ ಸರ್. ಶೇಂಗಾ ಹಿಂಡಿ ಕ್ವಾಲಿಟಿ ಇರಬೇಕು ಸರ್, ಲೋಕಲ್ ಎಲ್ಲ ತೊಗೊಳಗಿಲ್ಲ, ಫಸ್ಟ್ ಕ್ವಾಲಿಟಿ ಶೇಂಗಾ ಹಿಂಡಿನೇ ಕೊಡಬೇಕು ಸರ್. ಸರ್, 48 ಪಾಂಡಿದೆ, ಅದರಲ್ಲಿ ಒಂದು 10-12 ಪಾಂಡಿಗೆ ಕಾಟ್ಲ ಬಿಟ್ಟಿದ್ದೀವಿ. ಇಂಥವು ಮರಿಗಳು ಬಿಟ್ಟರೆ ಆಟೋಮೆಟಿಕಲ್ ಆ ತೊಗೊಂಡೋಗಿದ್ದ ರೈತ ಚೆನ್ನಾಗಿ ಬೆಳೀತಾನೆ ಸರ್. ಕೆರೆ ದೊಡ್ಡ ಪ್ರಮಾಣದಲ್ಲಿದ್ದರೆ 1 ಇಂಚು ಸಾಕು ಸರ್, ನೀರಿಗಾಗಿ ಎಲ್ಲ ಜಾಸ್ತಿ ಇದೆ ಬಂದಾಗ. ಇಂಥ ದೊಡ್ಡ ಮರಿಗಳು ಬಿಟ್ಟರೆ ಯಾವುದಕ್ಕೂ ಸಿಗಲ್ಲ ಸರ್. ಪ್ರತಿ ಒಂದು ಜಿಲ್ಲೆಯಲ್ಲೂ ಸರ್ ನಮಗೆ ಎಲ್ಲ ಕಸ್ಟಮರ್ ಪರಿಚಯ ಇದ್ದಾರೆ ಸರ್, ಪ್ರತಿ ಯಾವ ಜಿಲ್ಲೆಗೆ ಹೋದ್ರೂ ನಮ್ಮನ್ನು ಗುರುತಿಡಿತಾರೆ ಸರ್. 13 ವರ್ಷದಿಂದ ಈ ಮೀನುಗಾರಿಕೆಯಲ್ಲಿ ಮಾಡ್ತಿದ್ದೀನಿ ಸರ್. ನೋಡಿ ಸರ್, ಮರಿ ಹೆಂಗೆ ಚೆನ್ನಾಗಿ ಬಂದಿದೆ. ಒಂದೂವರೆ ತಿಂಗಳು ಸರ್ ಮರಿ ಇದು, 1.5 ತಿಂಗಳು ಮರಿ ಏನು ಚೆನ್ನಾಗಿ ಬಂದಿದೆ ಸರ್, ಭಾಳ ಚೆನ್ನಾಗಿ ಬಂದಿದೆ ಸರ್. ಇದು ಸರಿಯಾದ ರೀತಿಯಲ್ಲಿ ಫುಡ್ಡು ಸರ್, ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ 3 ಟೈಮ್ ಆಹಾರ ಕೊಡ್ತಿದ್ದೀವಿ ಸರ್. ಇದು ಬೆಳೆದನ್ ತೊಗೊಂಡೋದಂಥ ರೈತ ಭಾಳ ಚೆನ್ನಾಗಿ ಗ್ರೋತ್ ಬರುತ್ತೆ ಸರ್ ಅವರಿಗೆ. 1.5 ಇಂಚು 3 ಕೆಜಿ ಸೈಜ್ ಬರುತ್ತೆ ಸರ್, 1.5-3 ಕೆಜಿ ಸೈಜ್ ಬರುತ್ತೆ ಸರ್. ಇದು ಸರ್ ಈಗ ಈ ಸೈಜ್ 1.5-2 ಇಂಚು ಮರಿ ಸರ್, ನಮ್ಮ ಲಾಲನೆ ಪಾಲನೆ ಆಗಿ 1 ರೂಪಾಯಿ ಸೈಜ್ ಕೊಡ್ತಾಯಿದ್ವಿ ಸರ್, ರೈಟ್ ಕೊಡ್ತಾ ಇದ್ದೀವಿ. 1 ಇಂಚು ಮರಿ ಸರ್ ಗೌರ್ಮೆಂಟ್ ರೈಟ್ ಅವೈಲೇಬಲ್, 30 ಪೈಸಾ 40 ಪೈಸಾ ಸರ್. ಕಾಟ್ಲಾ 40 ಪೈಸಾ ಕೊಡ್ತೀವಿ, ಗೌರಿ ಎಲ್ಲ 30 ಪೈಸಾ ಕೊಡ್ತೀವಿ ಸರ್. 1 ಇಂಚ್ ಸೈಜು ಗೌರಿ ರಘು ಮುರುಗಾಲ್ ಎಲ್ಲ 1 ಇಂಚ್ ಮರಿ ಏನಿದೆಯೋ 30 ಪೈಸಾ 40 ಪೈಸಾ ಕೊಡ್ತಾ ಇದ್ದೀವಿ ಸರ್. ಗ್ಲಾಸ್ ಕರ್ಪು 50 ಪೈಸಾ ಕೊಡ್ತೀವಿ ಸರ್, ಗೌರ್ಮೆಂಟ್ ರೇಟಲ್ಲಿ ಕೊಡ್ತಿದ್ದೀವಿ ಸರ್. ಈ ಸ್ವಲ್ಪ ದೊಡ್ಡ ಸೈಜ್ ಅಂದಾಗ ನಮಗೆ ಜಾಸ್ತಿ ಪಾಲನೆ ಜಾಸ್ತಿ ಆಗಿರುತ್ತೆ ಸರ್. ಹಾಲು ಶೇಂಗಾ ಹಿಂಡಿ ರೈಟ್ ಇವತ್ತಿನ ದಿನ ಜಾಸ್ತಿ ರೇಟ್ ಆಗಿದೆ, ಅದ್ರ ಖರ್ಚಿಂದ ಕಾಸ್ಟ್ ಜಾಸ್ತಿ ಆದ ರೀತಿಯಲ್ಲಿ 1 ರೂಪಾಯಿಂದ 1.5 ರೂಪಾಯಿ ಕೊಡ್ತಾ ಇದ್ದೀವಿ ಸರ್. ಇಷ್ಟು ಸೈಜ್ ಬರುತ್ತೆ, ಇಷ್ಟು ಹೆಲ್ದಿ ಆಗಿದೆ ಅನ್ನೋದು ಹೆಂಗೆ ಕಂಡುಹಿಡ್ಕೊಳ್ತೀರಾ ಸರ್? ಇಷ್ಟು ಫಾಸ್ಟ್ ಆಗಿ ಹೆಲ್ದಿ ಆಗಿದೆ ಅನ್ನೋ, ಇಷ್ಟು ಚುರುಕಾಗಿ ಸರ್ ಎಳ್ದಾಗ, ಇಷ್ಟು ಬಳ್ಳನ್ನೋದು ಈ ಥರ ಚೆನ್ನಾಗಿ ಹೆಲ್ತಿಯಾಗಿ ಓಡಾಡೋದು ಈ ಥರ ಬಳ್ಳನ್ನು ಸರ್, ಈ ಥರ ಅಚ್ಚುಕಟ್ಟಾಗಿ ನೀಟಾಗಿ ಮರಿಗಳು ಇರ್ತಾವೆ ಸರ್. ವೀಕ್ ಇರೋ ಚೆನ್ನಾಗಿ ರೀತಿಯಲ್ಲಿ ಮಾಡಿಲ್ಲ ಅಂದರೆ ಸರ್ ಅವು ನೆಟ್ಟ ಇರಲ್ಲ ಸರ್, ಕೈ ಮೇಲೆ ಇಟ್ಕೊಂಡ್ರೆ ಮುದ್ದೆ ಥರ ಇರ್ತಾವೆ ಸರ್. ಈ ಥರ ಇದಾಗಲ್ಲ ಸರ್, ಸರಿಯಾದ ರೀತಿಯಲ್ಲಿ ಅವ್ರ ಕೆರೆಯಲ್ಲಿ ಆಹಾರ ಸರಿಯಾದ ರೀತಿಯಲ್ಲಿ ಸಿಕ್ಕಿದ್ರೆ ಸರ್, ಸರಿಯಾದ ರೀತಿಯಲ್ಲಿ ಸಿಕ್ಕಿಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಅಂದರೂ 1-1.5 ಕೆಜಿ ಬರುತ್ತೆ ಸರ್. ನಾವು ಸೊಸೈಟಿ ಹಾಕಿ ತಿಂದರೂ ಸಹ ಇದು ಕೊಡೋದು ಮಾತ್ರ ಒಳ್ಳೆ ಕಾಸ್ಟ್ಲಿ ಫುಡ್ಡೇ ಕೊಡ್ತಾ ಇದೀವಿ ಸರ್. ಸರ್, ಇದಕ್ಕೆ ಶೇಂಗಾ ಹಿಂಡಿ ಕೊಡ್ತೀವಿ ಸರ್, ಸಿಪ್ಪೆ ಕಾಳು ಅಂತ ಸರ್ ಗುಳಿಗೆ, ಆ ಗುಳಿಗೆ ಕೊಡ್ತೀವಿ ಸರ್. ಪಾಲಿಸ್ ತೌಡು ರಾರಾ ರೈಸಿನ ಪಾಲಿಸ್ ತೌಡ್ ಕೊಡ್ತೀವಿ ಸರ್. ಆಮೇಲೆ ಕ್ವಾಲಿಟಿ ಸರ್, ಶೇಂಗಾ ಹಿಂಡಿ ಕ್ವಾಲಿಟಿ ಇರಬೇಕು ಸರ್, ಲೋಕಲ್ ಎಲ್ಲ ತೊಗೊಳಗಿಲ್ಲ, ಫಸ್ಟ್ ಕ್ವಾಲಿಟಿ ಶೇಂಗಾ ಹಿಂಡಿನೇ ಕೊಡ್ಬೇಕು ಸರ್. ಅದು ಹಾಲು ಬಂದರೆ ಆ ಹಾಲೇ ಇದಕ್ಕೆ ಆಹಾರ ಸರ್, ಸರಿಯಾದ ರೀತಿ ಹಾಲು ಮಾಡಿ ಹಾಲು ಕುಡಿಸಿದ್ರೇ ಇದಕ್ಕೆ ಸ್ಪಾನಿಗೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ ಸರ್. 1.5 ಲಕ್ಷ ಮರಿ ಇದೆ ಸರ್ ಈಗ ಸ್ಪಾನ್, ನಾವು 1-5 ಲಕ್ಷ ಸ್ಪಾನ್ ಬಿಟ್ಟಿದ್ದೀವಿ, 3 ಲಕ್ಷ ಮರಿ ಕಾಟ್ಲಾ ರೆಡಿ ಇದೆ ಸರ್. 48 ಪಾಂಡಿದೆ, ಅದರಲ್ಲಿ 10-12 ಪಾಂಡಿಗೆ ಕಾಟ್ಲಾ ಬಿಟ್ಟಿದ್ದೀವಿ. ಅಂದರೆ ವೇರಿಯೇಷನ್ ಚೇಂಜ್ ಮಾಡ್ತೀವಿ ಸರ್, 1 ಇಂಚು 2 ಇಂಚು 1.5 ಇಂಚು ಅಂತಂತವಾಗಿ ಬಿಡ್ತಾ ಹೋಗ್ತೀವಿ. ಇದು 1.5-2.5-3 ಇಂಚು ಮರಿ ಸರ್, ಈ ದೊಡ್ಡ 4 ಇಂಚು ಮರಿನೂ ಸಹ ಇರುತ್ತೆ ಇದ್ರಾಗೆ. ಈ ಥರ ಒಳ್ಳೆ ಪಾಲನೆ ಮಾಡಿ ಒಳ್ಳೆ ಸೈಜ್ ಬಂದಿದೆ ಸರ್. ಇಂಥವು ಮರಿಗಳು ಬಿಟ್ಟರೆ ಆಟೋಮೆಟಿಕಲ್ ಆ ತೊಗೊಂಡೋಗಿದ್ದ ರೈತ ಚೆನ್ನಾಗಿ ಬೆಳೀತಾನೆ ಸರ್. ಒಬ್ಬ ರೈತ ಕೆರೆ ಪಾಟಿ ಸರ್, ಅವನು ಜಾಸ್ತಿ ಪ್ರಮಾಣದಲ್ಲಿದ್ದರೆ, ಕೆರೆ ದೊಡ್ಡ ಪ್ರಮಾಣದಲ್ಲಿದ್ದರೆ 1 ಇಂಚು ಸಾಕು ಸರ್. ಆಮೇಲೆ 1 ಇಂಚು ಸರಿಯಾದ ರೀತಿಯಲ್ಲಿ ಬೆಳೆದ್ರೆ, ಯಾಕಂದರೆ ಫಸ್ಟ್ ಬೀಡಿಂಗ್ ಆ ನೀರಿಗೆ ಅದು ಅಡ್ಜಸ್ಟ್ಮೆಂಟ್ ಆಗುತ್ತೆ. 1 ಇಂಚು ಸಣ್ಣ ಮಗುವಿಂದನೇ ಆ ನೀರಿಗೆ ಅಡ್ಜಸ್ಟ್ ಆದರೆ ಆಟೋಮೆಟಿಕ್ಲಿ ಕ್ಲಿಕ್ ಆಗುತ್ತೆ ಸರ್. ಈ ನೀರು ಸಮಯ ಕಮ್ಮಿ ಇರದೆ ನಮಗೆ 6 ತಿಂಗಳಲ್ಲಿ ಕಮ್ಮಿ ಆಗುತ್ತೆ, ವರ್ಷದಲ್ಲಿ ಕಮ್ಮಿ ಆಗುತ್ತೆ ಅಂದಾಗ ಈ 3-4 ಇಂಚು ಮರಿ ತೊಗೊಂಡು ಬಿಡಬೇಕು ಸರ್, ಜಲ್ದಿ ಗ್ರೋತ್ ಆಗ್ತವೆ, ಆದ ಬಿಡಬೇಕು. ಆಮೇಲೆ ಫಸ್ಟು 1 ಇಂಚು ಬಿಟ್ಟರು ಅನುಭವ ಚೆನ್ನಾಗಿದೆ ಸರ್. 3 ಇಂಚು ಮರಿ ಯಾಕೆ ನಾವು ಬಿಟ್ಟರು ಭಾಳ ಇನ್ನೂ ಚೆನ್ನಾಗಿ ಗ್ರೋತ್ ಆಗಿ ಬರ್ತವೆ, 3 ಇಂಚು ಮರಿ ಯಾಕೆ ಬಿಡು ಅಂತ ಹೇಳ್ತೀವಿ ಅಂದರೆ, ಅವ್ರಿಗೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಕಾಸ್ಟ್ ಕಮ್ಮಿ ಆಗ್ಬೇಕಂದ್ರೆ 1 ಇಂಚು ಮರಿ ತೊಗೊಂಡು ಬಿಡಿ ಸರ್, ಏನು ತೊಂದರೆ, ನಿಮ್ಮ ನೀರಿಗೆ ಅವೈಲೇಬಲ್ ಆಗಿ ಅಡ್ಜಸ್ಟ್ಮೆಂಟ್ ಆಗಿ ಕರೆಕ್ಟಾಗಿ ಬೆಳೀತತ್ತೆ ಅಂತ ಹೇಳ್ತೀವಿ ಸರ್. ಅಲ್ಲಿ ಕ್ರಿಮಿಕೀಟಗಳು ಅಂದರೆ ಸಣ್ಣ ಮೀನುಗಳು ತಿನ್ನೋಂಥವು ಕಪ್ಪೆ ಅವು ಜಾಸ್ತಿ ಇದ್ದಾವೆ, ನೀರಿಗಾಗಿ ಎಲ್ಲ ಜಾಸ್ತಿ ಇದೆ ಬಂದಾಗ. ಇಂಥ ದೊಡ್ಡ ಮರಿಗಳು ಬಿಟ್ಟರೆ ಯಾವುದಕ್ಕೂ ಸಿಗಲ್ಲ ಸರ್. ಹಂಗಾಗಿ ಈ ದೊಡ್ಡ ಮರಿಗಳನ್ನ ಸಾಮಾನ್ಯ ಬಿಡಿ ಅಂತ ನಾವು ಹೇಳ್ತೀವಿ. ಇಲ್ಲಿ 4 ವೆರೈಟಿ ಇದೆ ಸರ್. ಒಂದು ನೀರೊಳಗೆ ಜಲಚರ ಮೇಲೆ ಅಂತಿದೆ, ಮೇಲ್ಪದರಿನಲ್ಲಿ ಕಾಟ್ಲ ಇರುತ್ತೆ ಸರ್, ಮೇಲ್ಪದರಲ್ಲಿ ಕಾಟ್ಲ ಇರುತ್ತೆ ಸರ್, ಮಧ್ಯಪದರದಲ್ಲಿ ರಘು ಇರುತ್ತೆ ಸರ್, ತಳಪದರದಲ್ಲಿ ಗೌರಿ ಇರುತ್ತೆ, ಗ್ಲಾಸ್ ಕರ್ಪ್ ಎಲ್ಲ ಪದ ಅಂತರದಲ್ಲೂ ಇರುತ್ತೆ ಸರ್, ಗ್ಲಾಸ್ ಕರ್ಪ್ ಎಲ್ಲ ಅಂತದಲ್ಲೂ ಇರುತ್ತೆ, ಮೇಲ್ಪದರದಲ್ಲಿ ಇರೋಂಥ ಮೀನೇ ಕಾಟ್ಲ. ಆದಷ್ಟು ಹಾಗಾಗಿ ಎಲ್ಲರೂ ಕಾಟ್ಲನೇ ಬಿಡೋದು ಸರ್, ಬಲೆ ಬಿಟ್ಟಾಗ ರೈತರಿಗೆ ಸಿಗಬೇಕನ್ನೋ ಉದ್ದೇಶದಿಂದ ಆದಷ್ಟು ಜಾಸ್ತಿ ಮತ್ತು ಗ್ರೋತ್ ಆಗಿ ಮೇಲೆ ಬರೋ ಹುಳ ಕ್ರಿಮಿ ಕೀಟಗಳು ಇವನ್ನೆಲ್ಲ ತಿನ್ನುವಂಥ ಕಾಟ್ಲ. ಬೇಗ ಮೇಲ್ಪದರಲ್ಲಿರೋದು ಕಾಟ್ಲ, ಮಧ್ಯಮ ಪದರದಲ್ಲಿರೋದು ರಘು, ತಳಪದ್ರದ ಗೌರಿ ಸರ್. ಸರ್, ನಮ್ಮ ಹತ್ರ ಒಂದು 2,500 ಜನ ಕಸ್ಟಮರ್ ಇದ್ದಾರೆ ಸರ್, ಆಲ್ ಓವರ್ ಕರ್ನಾಟಕ ಸರ್. ಬಿಜಾಪುರದಿಂದ ಹಿಡಿದು, ರಾಯಚೂರದಿಂದ ಹಿಡಿದು, ಕರ್ನಾಟಕ ಬೆಂಗಳೂರಿಂದ ಹಿಡಿದು, ಮೈಸೂರಿಂದ ಹಿಡಿದು ಸರ್, ಚಿತ್ರದುರ್ಗ ಹಿಡಿದು ಸರ್, ಬೆಳಗಾವಿ ಮತ್ತು ಹುಬ್ಬಳ್ಳಿ ಈಗ ಸುತ್ತಮುತ್ತ ಮತ್ತು ಎಲ್ಲ ಕಡೆ ಪ್ರತಿ ಒಂದು ಜಿಲ್ಲೆಯಲ್ಲೂ ಸರ್ ನಮಗೆ ಎಲ್ಲ ಕಸ್ಟಮರ್ ಪರಿಚಯ ಇದ್ದಾರೆ ಸರ್. ಪ್ರತಿ ಯಾವ ಜಿಲ್ಲೆಗೆ ಹೋದರೂ ನಮ್ಮನ್ನು ಗುರುತಿಡಿತಾರೆ ಸರ್, ಯಾಕಂದರೆ 13 ವರ್ಷದಿಂದ ಎಲ್ಲ ಪ್ರತಿ ಮೂಲೆಗೂ ಕೊಡ್ತಾ ಇದ್ದೀವಿ ಸರ್.
ಗೌರಿ ಅಚ್ಚೆಚ್ ಹೋಯ್ತಾರೆ ಸರ್. ಎರಡನೇ ಅಂತವ ಕಾಟ್ಲ ಹೋಯ್ತಾರೆ ಸರ್. ಯಾಕಂದ್ರೆ ಕಾಟ್ಲ ಏನಪ್ಪ, ಈ ಮೀನು ಹಿಡಿತಾರೆ ಸರ್ ರೈತರು, ಜಲ್ದಿ ಚಕ್ ಅಂತ ಸಿಗುತ್ತೆ, ಅವ್ರಿಗೆ ಹಾಕಿರೋ ಬಂಡವಾಳ ಜಲ್ದಿ ಕಾಸ್ಟ್ ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ ಆದಷ್ಟು ಬೇಗ ಮತ್ತೆ ಗ್ರೋತ್ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಕಾಟ್ಲ ತೊಗೊಂತಾರೆ ಸರ್. ತರ್ನಂತರ ಇರೋದು ಮಾರ್ಕೆಟಿಂಗ್ ಇರೋದು, ವ್ಯಾಪಾರ ಇರೋದು ಗೌರಿ ಸರ್. ರಘು ಅದ್ರ ಜೊತೆಗೆ ಅಟ್ಟ ಅವೈಲೇಬಲ್ ಮಿಕ್ಕಿದ್ದನ್ನು ಫೀಡ್ ಮಾಡ್ಕೊಂಡು ಅದನ್ನು ಜೊತೆಗೆ ಬರುತ್ತೆ ಮೀನುಗಳನ್ನೆಲ್ಲ ಆಟ ಆಡ್ಸ್ಕೊಂಡು ಚೆನ್ನಾಗಿ ಸೈಜಿಗೆ ಸೈಜ್ ಬರುತ್ತೆ, ಅದು ಸ್ವಲ್ಪ ಜಾಸ್ತಿ ಇದು ಮಾಡೋದು ಸರ್. ಆ ಮೀನನ್ನು ಸಹ ಬಿಡ್ತಾರೆ ಸರ್. ಇದು ಗ್ಲಾಸ್ ಕಾರ್ಪ್ ಅಂತ ಸರ್. ಇದು ಸರ್ ಈ ಫಾರಮಲ್ಲಿ ಹುಲ್ಲುಗಂಡೆ ಅಂದರೆ ಗ್ಲಾಸ್ ಕಾರ್ಪಿಗೆ ಕನ್ನಡದಲ್ಲಿ ಹುಲ್ಲುಗಂಡೆ ಅಂತಾರೆ ಸರ್. ಈ ಫಾರಮಲ್ಲಿ ಪೂರ್ತಿ 4 ಲಕ್ಷ, 3-4 ಲಕ್ಷ ಸ್ಪಾನ್ ಬಿಟ್ಟಿದೆ ಸರ್. ಈಗ 2-2.5 ಲಕ್ಷ ಮರಿ ಇದೆ ಸರ್ ನನ್ನ ಹತ್ರ. ಇದು 2-3 ಇಂಚ್ ಮರಿ ಇದೆ ಸರ್. ಇದೆಲ್ಲ ಬರೀ 1 ತಿಂಗಳೇ ಅಂದ್ಕೊಳ್ಳಿ ಸರ್, 1 ತಿಂಗಳು ಮರಿ ಸರ್ ನಮ್ಮ ಇಲ್ಲಿಗೆ. ಭಾರಿ ಚೆನ್ನಾಗಿ ಗ್ರೋತ್ ಬರ್ತಿದೆ ಸರ್. ಇದು ನಮಗೊಂಥರ ಅಕ್ಷಯ ಪಾತ್ರ ಅಂತಾರೆ ಸರ್. ಆ ಥರ ಸರ್ ಈ ನಂದು ಈ ಫಾರಮು ಎಷ್ಟು ಮರಿ ಹಾಕ್ತೀನೋ ಅಷ್ಟೇ ಮರಿ ಅಷ್ಟೇ ನೀಟಾಗಿ ಗ್ರೋತ್ ಬರ್ತಿದೆ ಸರ್. ಈ ಮರಿ ತೊಗೊಂಡೋದಂಥ ರೈತ 100%-200% ಬದುಕ್ತಾನೆ, ಚೆನ್ನಾಗಿ ಬರ್ತೈತೆ ಬೆಳೆ ಅನ್ನೋದು ಹೇಳ್ಬೋದು ಸರ್. ಸರ್ ಇದು ಕೊಡೋ ಹಂತದಲ್ಲಿದೆ ಸರ್ ಮರಿ. ಈಗ ನಾವು ಒಳ್ಳೆ ಹಂತದಲ್ಲಿ ಬಂದಿದೆ ಕೊಡೋ ಅಂಥ ಮರಿ, ಭಾಳ ಬಂಗಾರದಂಗೆ ಬರ್ತಿದೆ ಸರ್. ನಾವು ಹಿಂಗೆ ಒಂದೊಂದು ಹಂತ ಸರ್ ನಾವು ಒಂದು ಅಲ್ಲಲ್ಲಿ 20 ಎಕರೆವರೆಗೂ ಮಾಡಿದ್ದೀವಿ ಸರ್. ಎಲ್ಲೆಲ್ಲಿ ಖಾಲಿ ಆಗುತ್ತೋ ಖಾಲಿ ಆದ ನಂತರ ಆಯಾ ಫಾರಮ್ ಹತ್ರ ಬಂದು ಎಲ್ಲ ತಂದು ಇಲ್ಲಿ ದುಂಡ್ಗಾಕೊಂಡು ಮೇನ್ ರೋಡಿಂದ ಎಲ್ಲ ರೈತರುಗಳಿಗೆ ಕೊಡ್ತೀವಿ ಸರ್. ನಮ್ಮಿಂದ ತೊಗೊಂಡೋದ ರೈತರು ಯಾವತ್ತೂ ಯಾರೂ ಅನ್ಯಾಯ ಆಗಿಲ್ಲ ಸರ್, ಭಾಳ ಚೆನ್ನಾಗೇ ಬಂದಿದೆ. ಅದೇ ರೈತರು ಈಗ 1-2 ತೊಗೊಂಡೋದ ರೈತರುಗಳು ಅವರು 4 ಜನಕ್ಕೆ ಹೇಳ್ತಾರೆ ಸರ್, ಭಾರಿ ಚೆನ್ನಾಗಿ ಬರ್ತಿದೆ ಗ್ರೋತ್ ಸರ್. ಸರ್ ಇದು ಸರ್ ಇರೋದು ಗೌರ್ಮೆಂಟ್ ರೇಟ್ ಸರ್. 1 ಇಂಚು 1.5 ಇಂಚು ಮರಿ ಸರ್, 50 ಪೈಸಾ ಇದೆ ಸರ್. ಇದು 2-2.5 ಇಂಚ್ ಇದೆ ಸರ್. 1 ರೂಪಾಯಿಂದ 1.5 ರೂಪಾಯಿ 1.5 ರೂಪಾಯಿ ಹೊಡುತ್ತೆ ಸರ್. ಇದು 1 ರೂಪಾಯಿ ಅಂತೂ ಹೊಡುತ್ತೆ ಸರ್. ಈಗ ರೈತ ಇದು ಒಬ್ಬ ರೈತ ಕರೆ ತೊಗೊಂಡೋದಾಗ ಸರ್ ಒಳ್ಳೆ ಈ ಮರಿ ಕೊಟ್ಟು ಮರಿ ತೊಗೊಂಡೋದಾಗ ನೀರಲ್ಲಿ ಏನಾರು ಕೋಲ್ಡ್ ಐಟಮ್ ಈ ಡೆಮಿನೇಟ್ ಕೋಲ್ಡ್ ಇದ್ದರೆ ಸರ್ ಅಂಥ ಜಾಗಗಳಿಗೆ ಕೋಳಿ ಸಗಣಿ ಅಂತಾರೆ ಸರ್, ಮತ್ತು ದನಿನ ಸಗಣಿ ಸರ್. ಅಂಥ ಸಗಣಿಗಳನ್ನ ಒಂದು ಲೋಡ್ಗಟ್ಟಲೆ ಕೊಟ್ಟು ಸರ್ ಚೆನ್ನಾಗಿ ಅದು ಈಟು ನೀರು ಯಾವಾಗ ಈಟಂಶ ಬರುತ್ತೋ ಮೀನು ಮರಿ ಚೆನ್ನಾಗಿ ಗ್ರೋತ್ ಬರುತ್ತೆ ಸರ್. ಯಾಕಂದರೆ ಸರ್ ಉಳ್ದಂಥ ಮರಿಗಳು ನಂದು 4 ಕೆರೆ ಇದೆ ಸರ್, ಆ ಕೆರೆಗಳಿಗೆ ಹಾಕ್ತೀನಿ. ಯಾವ ಟೈಮಿಂಗ್ಸಲ್ಲಿ ನೀವು ಕೆರೆಗಳಿಗೆ ಬಿಡ್ತೀರ ಸರ್ ನೀವು ಮೀನು ಮರಿಗಳನ್ನ? ಸರ್ ಅದು ಅವರು ಕೆಲವರು ಹತ್ತಿರದವ್ರು ಇದ್ದವ್ರಿಗೆ ಬೇಗ ಹೋಗಿ ಬಿಡ್ತಾರೆ ಸರ್, ದೂರದಲ್ಲಿರೋರು ಸ್ವಲ್ಪ ಲೇಟಾಗಿ ಬಿಡ್ತಾರೆ ಸರ್. ಏನೇ ಬಿಡಲಿ ಸರ್ ಸರಿಯಾದ ರೀತಿಯಲ್ಲಿ ಆ ಕೆರೆಗೆ ಹೋದಾಗ ತೆಪ್ಪ ಅದು ಇದು ಇರಿದಾಗ ಗಲೀಜು ಮತ್ತು ಸೊಂಡ ಇಂಥವು, ಯಾಕಂದರೆ ಹೊಸ ನೀರು ಈ ನೀರಿಂದ ಹೋಗಿ ಆ ನೀರಿಗೆ ಬಿಡುವಾಗ ಸರಿಯಾದ ರೀತಿಯಲ್ಲಿ ನೀರು ಇರ್ಬೇಕು ಸರ್. ನೀರು ಆದಷ್ಟು ಚೆನ್ನಾಗಿ ಒಳ್ಳೆ ಸುಚಿತವಾಗಿ ಇರೋಂಥ ಜಾಗದಲ್ಲಿ ಫ್ರೀಯಾಗಿ ಹೋಗಿ ಆ ನೀರಲ್ಲಿ ಹೋಗಿ ಅವೈಲೇಬಲ್ ಬಿಟ್ಟಿದ ತಕ್ಷಣ ಒಳಗೆ ಹೋಗಲ್ಲ ಸರ್ ಮರಿಯವು, ಅದೇ ಸೈಡಲ್ಲೇ ಇರ್ತವೆ. 1-3-4 ದಿನ ಆ ಸೈಡಲ್ಲೇ ರೌಂಡ್ಸ್ ಸುತ್ತು ಎಂಟರ್ ಕೆರೆ ಪೂರ್ತಿ ರೌಂಡ್ಸ್ ಹೊಡಿತಿರ್ತ ಸರ್. ಆನಂತರ ಒಳಗೆ ಹೋಗುತ್ತೆ ಸರ್ ಅದು. ಆನಂತರ ಸ್ವಲ್ಪ ಧೈರ್ಯ ಬಂದು ಇದೇನೋ ನಾವು ಆ ಸಣ್ಣ ನಮ್ಮದೊಂದು ಫಾರ್ಮ್ ಸಣ್ಣ ತೊಟ್ಟಿ ಫಾರಮಲ್ಲಿ ಇರೋಂಥ ನಾವು ತೊಗೊಂಡು ದೊಡ್ಡ ಸಮುದ್ರಕ್ಕೆ ಹಾಕ್ದವನ್ನೋ ಥರ ದೊಡ್ಡ ಕೆರೆಗೆ ಹಾಕಿದ್ದಾರೆ ಅಂತ ಭಯ ಪಡ್ತಾವೆ ಸರ್ ಮೀನುಗಳು. ನಾವು ಆ ಟೈಮಲ್ಲಿ ಹಂಗೆ ಬಿಟ್ಟಾಗ ಸೈಡಲ್ಲಿ ಇದ್ದೇ ಇರ್ತವೆ. ನಾವು ಆವಾಗ ಕೇರ್ಫುಲಿಟಿ ಏನು ಮಾಡ್ಬೇಕಂದ್ರೆ ಸರ್, ನೀರಿಗಾಗಿ ಹಾವು ಮತ್ತು ಈ ಕೆಲವು ಈ ಸಣ್ಣ ಜಲಚರ ಪ್ರಾಣಿಗಳು ತಿನ್ನೋಂಥ ಮೀನುಗಳು ತಿನ್ನೋಂಥ ಪ್ರಾಣಿಗಳು ಇರ್ತವೆ ಸರ್, ಕಾಯ್ತಾ ಇರ್ತವೆ. ಯಾಕಂದ್ರೆ ಒಳಗೆ ಹೋಗಲ್ಲ ಇವು, ಸೈಡಲ್ಲೇ ಇರ್ತವೆ. ಅವಾಗ ತೊಗೊಂಡೋಗಿ ಬಿಟ್ಟಿದ ತಕ್ಷಣ ಅವೇನು ಮಾಡ್ತವೆ, ಅಟ್ಯಾಕ್ ಮಾಡ್ತವೆ, ಸುಸ್ತಾಗಿರ್ತವೆ. ತೊಗೊಂಡು ಸುಸ್ತು ಮಾಡ್ಬಾರ್ದು ಸರ್, ನೀಟಾಗಿ ಆ್ಯಕ್ಟಿವಾಗಿ ತೊಗೊಂಡೋಗಿ ಡ್ರಮ್ಮಲ್ಲೇ ತೊಗೊಂಡೋಗಿ ತೊಗೊಂಡೋಗಿ ಬಿಟ್ಟರೆ ಅವು ಸುಸ್ತಾಗಲ್ಲ. ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗ್ತೀವಲ್ಲ, ಆ ಸಣ್ಣ ಇದ್ರಲ್ಲಿ ತೊಗೊಂಡೋಗಿ ಸುಸ್ತಾಗ್ಬಿಡ್ತವೆ, ಅಲ್ಲೇ ನಿಂತು ಬಿಡ್ತವೆ. ಅವೊಂದು 3-4 ದಿನ ಬೇಕು ಸರ್, ಕೆರೆ ಸುತ್ತಲೂ ರೌಂಡ್ಸ್ ಹೊಡೆದು ಆನಂತರ ಒಳಗೆ ಹೋಗುತ್ತೆ ಸರ್, ಫಿಟ್ಟಿಗೆ ಹೋಗುತ್ತೆ ಒಳಗೆ. ಅದಾಗಿ ಆ ಸೈಡಲ್ಲಿರುವಾಗ ಈ ಬೇರೆ ಜಲಚರ ಪ್ರಾಣಿಗಳು, ಪಕ್ಷಿಗಳು, ಕಾಗೆಗಳು ಇವೆಲ್ಲಗಳು ತಿಂದುಬಿಡ್ತವೆ ಸರ್, ಕೊಕ್ಕರೆಗಳು ಎಲ್ಲ ತಿಂದುಬಿಡ್ತವೆ. ಸೊ ಅದನ್ನು ಸೇಫ್ಟಿ ನಾವು ಅಲ್ಲಿ ಬಲೆಗೆಲೆ ಕೊಟ್ಟು ಅಲ್ಲಿ ಜನ ಕಾದು ಒಂದು 2-1 ದಿನ ಮಟ್ಟಿಗೆ ಅಲ್ಲಿ ಒಂದು ಸೇಫ್ಟಿ ಕೊಡಬೇಕು ಸರ್ ಕೆರೆಗೆ. ವರ್ಷಕ್ಕೆ 4 ಕೆಜಿವರೆಗೂ ಬಿಲೋ ಬರೋಂಥ ಜಾತಿ ಸರ್ ಇದು ಮೀನಿದು. ಇದು ಒಬ್ಬ ರೈತನಿಗೆ 1 ಕೆಜಿ ಬಂದರೆ, ಒಬ್ಬ ರೈತ 1 ರೂಪಾಯಿ 1 ಕೆಜಿ ತೊಗೊಂಡ್ರೆ 100 ರೂಪಾಯಿ ಬೆನಿಫಿಷರ್ ಸಿಗುತ್ತೆ ಅವನಿಗೆ. ಆದರೆ 4 ಕೆಜಿ ಬಂದರೆ ಸರ್ 400 ರೂಪಾಯಿ ಸಿಗುತ್ತೆ ಸರ್, ಒಂದು ಮೀನಿಂದ 4 ಕೆಜಿ ಸಿಗುತ್ತೆ ಸರ್ ಅವನಿಗೆ ಆ ರೈತನಿಗೆ. ಆದ್ದರಿಂದ ಇದು ಗ್ರೋತ್ ಆಗಿಬಿಟ್ರೆ ಭಾಳ ಚೆನ್ನಾಗಿದೆ. ಹುಲ್ಲುಗಂಡೆ ಸರ್, ಬರೀ ಹುಲ್ಲೇ ತಿಂದು ಬೆಳೆಯಂಥ ಮೀನಿದು. ಹುಲ್ಲು ಮತ್ತು ಏನು ವೇಸ್ಟೇಜ್ ಹುಲ್ಲು ಏನು ಇದೆಯೋ ಆ ಡಸ್ಟ್ ತಿಂದು ಬೆಳೆಯಂಥ ಮೀನಿದು. ನಾನು ಹೊಸಬಾಲ ಸರ್, 13 ವರ್ಷದಿಂದ ಈ ಮೀನುಗಾರಿಕೆಯಲ್ಲಿ ಮಾಡ್ತಿದ್ದೀನಿ ಸರ್. ನಾನು ಈ ಇಷ್ಟುವರೆಗೂ ಮಾಡಿರೋ ಇದರಿಂದ ಒಂದು ಸಲಿನೂ ಯಾವುದೇ ಸಮಸ್ಯೆಗಳು ನಮಗೆ ಆಗಿಲ್ಲ ಸರ್. ಯಾಕಂದರೆ ಸರ್ ಭಾರಿ ಚೆನ್ನಾಗಿ ಲಾಲನೆ ಪಾಲನೆ ಮಾಡಿ ಇದಕ್ಕೆ ಸರಿಯಾದ ರೀತಿಯಲ್ಲಿ ಆಹಾರ ಕೊಟ್ಟು ಬೆಳೆಸಿ ಬೆಳೆಸಿದಂಥ ರೈತ ಸರ್ ನಾನು. ಸರ್ ಈ ಸೈಜಿನ ಮೀನುಗಳು ಸರ್ ನನಗೆ ನನ್ನ ಹತ್ರ ಈಗ 50 ಲಕ್ಷ ಇದೆ ಸರ್. ಈಗ ನನಗೆ ಆಲ್ರೆಡಿ ಬುಕ್ಕಿಂಗ್ ಈಗ ಒಂದು 25-30 ಲಕ್ಷ ಈಗ ರೆಡಿ ಇದೆ ಸರ್. ಒಟ್ಟು ಈ ನನಗೆ ರೆಗ್ಯುಲರ್ ನನ್ನ ಹತ್ರ ಯಾರೂ ಕೊಡೋದು ಬೇಡ ಸರ್, ಕೃಷ್ಣಣ್ಣವರೇ ನೀವೇ ಕೊಡಿ ಅಂತೇಳಿ 1 ಕೋಟಿ ಮರಿ ತೊಗೊಳೋಂಥ ರೈತರು ಇದ್ದಾರೆ ಸರ್ ನನ್ನ ಹತ್ರ. ಆನಂತರ ತರ್ನಂತರ ನಾ ಅವರಿಂದ ಹೇಳಿ ಕೊಡ್ಸೋಂಥದ್ದು 1 ಕೋಟಿ ಇದೆ ಸರ್. ಸರ್ ಅಲ್ಲೊಂದು ಗಾಡಿ ಬಂತು ಸರ್, ನಿಮ್ಮ ಕಣ್ಣೆದುರಿಗೇ ಬಂತು ಗಾಡಿ. ಅವ್ರು ನಮ್ಮ ರೆಗ್ಯುಲರ್ ಕಸ್ಟಮರು.
ನೋಡಿ ಸರ್ ಯಾವಾಗಲೂ ರೆಗ್ಯುಲರ್ ನಮ್ಮ ಹತ್ರ ಮರಿತೊಂಡು ಹೋಗ್ತಾರೆ ಕೇಳಿ ಸರ್ ಅವ್ರ ಹತ್ರ ನಾವು ಡೈರೆಕ್ಟ್ ಆಗಿ ಮಾತಾಡಿಸ್ತೀನಿ ಏನು ಅವ್ರು ರೆಗ್ಯುಲರ್ ಮರಿ ಹೋಯ್ತಾರೆ ಯಾವ ಥರ ಬರುತ್ತೆ ಏನಂತ ಅವ್ರ ಹತ್ರ ಬರೀ ಸರ್ ಮಾತಾಡಿಸ್ತೀನಿ ಇದೇ ಮರಿ ಅವರಿಗೆ ಇಲ್ಲ ಇಲ್ಲ ಸರ್ ಅವ್ರ ಗಾಡಿಯಲ್ಲೇ ಬಂದು ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡೋಗ್ತಾರೆ ಸರ್ ಇವ್ರು ನಿಯರ್ ಬೈ ಇರೋದ್ರಿಂದ ಅವ್ರ ಗಾಡಿಯಲ್ಲೇ ಬಂದು ತೊಗೊಂಡೋಗ್ತಾರೆ ಸರ್ ಸರ್ ದೂರ ಆದಾಗ ಡ್ರಮ್ಮಲ್ಲಿ ಆಕ್ಸಿಜನ್ ಮಾಡ್ಕೊಂಡು ತೊಗೊಂಡೋಗ್ಬೇಕು ಸರ್ ನಿಯರ್ ಬೈ ಇದ್ದಾಗ ಏನು ತೊಂದರೆ ಇಲ್ಲ ಸರ್ ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗ್ಬೋದು ಸರ್ ಈಗ ಅದೇ ರೈತರು ಬಂದಿದ್ದಾರೆ ಸರ್ ಬೇಕಾದ್ರೆ ಅವ್ರ ಹತ್ರ ಮಾತಾಡಿ ಸರ್ ಸರ್ ನಮಸ್ತೆ ಸರ್ ಭಾಳ ವರ್ಷದಿಂದ ನಮ್ಮ ಸರ್ ಇವರು ನಮ್ಮ ಭಾಳ ವರ್ಷದಿಂದ ನಮ್ಮ ಸೊರಬದವರು ಭಾಳ ವರ್ಷದಿಂದ ಮರಿ ತೊಗೊಂಡೋಗ್ತಾರೆ ನಮ್ಮ ಹತ್ರ ಬೇರೆ ಎಲ್ಲೂ ಒಯ್ಯಲ್ಲ ಸರ್ ಇಲ್ಲಿ ಬಂದು ನಮ್ಮ ಫಾರ್ಮ್ ರೆಡಿ ಇದ್ದ ತಕ್ಷಣ ಆಗಿದೆ ಅಂತ ತಕ್ಷಣ ಫೋನ್ ಮಾಡ್ತಾರೆ ಸರ್ ಬರ್ತಾ ಇದೀವಿ ಅಂತ ಹೇಳಿದ ತಕ್ಷಣ ಫೋನ್ ಮಾಡಿ ಬಂದು ನಿಂತಿ ತೊಗೊಂಡು ಬರ್ತಾರೆ ಸರ್ ಬಂದಿದ್ದಾರೆ ಈ ದಿನ ನಾವು ಇವತ್ತು ಯೂಟ್ಯೂಬ್ ನೀವು ಮಾಡ್ತದೆ ಇದು ಇದೇ ದಿನ ಈ ಟೈಮ್ಗೆ ಬಂದಿದ್ದಾರೆ ಅವರು ಭಾಳ ಸಂತೋಷ ಸರ್ ನೀವು ಅವರಿಂದ ಏನಾರು ಮಾತಾಡಿದ್ರೆ ಮಾತಾಡಿ ಕೇಳಿ ಸರ್ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ ಯಾಕೆ ತಗೊಳ್ಳುವಂಥದ್ದು ಸರ್ ಸರ್ ನಾವು ಇವರು ಹತ್ರನೇ ಯಾಕೆ ಬರ್ತೀವಿ ಅಂದರೆ ಮರಿಗಳನ್ನು ಚೆನ್ನಾಗಿ ಕೊಡ್ತಾರೆ ಆಮೇಲೆ ಮರಿ ಕೆರೆಯಲ್ಲಿ ಬಿಟ್ಟಾಗ ಅದು ಚೆನ್ನಾಗಿ ಇಳುವರಿನೂ ಬರುತ್ತೆ ಸೈಜ್ ಬರುತ್ತೆ ಅದಕ್ಕೋಸ್ಕರ ನಾವು ಇವ್ರ ಹತ್ರನೇ ಹುಡ್ಕೊಂಡು ಬಂದು ತಗೊಂಡು ಹೋಗ್ತೀವಿ ನಾವು ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನಾವು 7-8 ವರ್ಷದಿಂದ ಬರ್ತಾ ಇದ್ದೀವಿ ಹಳ್ಳಿ ಮನೆಗಳಲ್ಲಿ ಎಲ್ಲರೂ ಸೇರಿ ಒಂದು 5-10 ಜನ ಮುಖಂಡರು ಮಾಡಿ ಆ ಮುಖಂಡ್ರ ಮುಖಾಂತರ ಆ ಊರಿನ ಕೆರೆನ ಅಭಿವೃದ್ಧಿ ಪಡಿಸ್ತಾರೆ ಸರ್ ಅಭಿವೃದ್ಧಿ ಪಡಿಸಿ ಆ ಮೀನು ಬಂದಿದ್ದ ಮೀನುಗಳನ್ನ ಅಲ್ಲೇ ರೈತರುಗಳಿಗೆ ಕೊಟ್ಟು ಬಂದಂಥ ಹಣದಿಂದ ಊರಿನ ಅಭಿವೃದ್ಧಿಗೆ ಕೊಡ್ತಾರೆ ಸರ್